2008ರಲ್ಲಿ ದೇಶೀಯ ಮಾರುಕಟ್ಟೆಯಲ್ಲಿ ಬಿಡುಗಡೆಯಾದ ಯುಂಡೈ i20 ಕಾರು ದೇಶದ ಜನಪ್ರಿಯ ಆಸ್ಪೆಕ್ ಕಾರುಗಳಲ್ಲಿ ಒಂದಾಗಿದೆ. ಯುಂಡೈ ಕಂಪನಿಯು ಈ ಕಾರನ್ನು ಹಲವು ಬಾರಿ ಅಪ್ಡೇಟ್ ಮಾಡಿ ಬಿಡುಗಡೆಗೊಳಿಸಿದೆ. ಯುಂಡೈ ಕಂಪನಿಯು ಇತ್ತೀಚೆಗೆ ಬಿಡುಗಡೆಗೊಳಿಸಿರುವ 3ನೇ ತಲೆಮಾರಿನ ಹೊಸ i20 ಕಾರಿನ ಮೂಲ ಮಾದರಿಯ ಬೆಲೆ 680,000 ರೂಪಾಯಿಗಳಾದರೆ ಟಾಪ್ ಎಂಡ್ ಟರ್ಬೋ GT ಮಾದರಿಯ ಬೆಲೆ 1,18,000 ರೂಪಾಯಿಗಳಾಗಿದೆ. ನಾವು ಇತ್ತೀಚೆಗೆ ಹೊಸ ಯುಂಡೈ i20 ಕಾರನ್ನು ಚಾಲನೆ ಮಾಡಿದ್ದು ಈ ಚಾಲನೆಯ ಬಗೆಗಿನ ವಿವರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಹೆಚ್ಚು ಏರೋಡೈನಾಮಿಕ್ ಆಗಿರುವ ಈ ಕಾರಿನ ಮುಂಭಾಗದ ಬಗ್ಗೆ ಹೇಳುವುದಾದರೆ, ಈ ಕಾರಿನ ಮುಂಭಾಗದಲ್ಲಿರುವ ಗ್ರಿಲ್ ಈ ಕಾರಿಗೆ ಸ್ಪೋರ್ಟಿ ಲುಕ್ ಅನ್ನು ನೀಡುತ್ತದೆ. ಈ ಕಾರಿನಲ್ಲಿ ಹೈ ಹಾಗೂ ಲೋ ಬೀಮ್ಗಳಿಗಾಗಿ ಎಲ್ಇಡಿ ಪ್ರೊಜೆಕ್ಟರ್ ಸೆಟಪ್ ಹೊಂದಿರುವ ಸ್ಲೀಕ್ ಆದ ಹೆಡ್ಲೈಟ್ ಕ್ಲಸ್ಟರ್ ಅನ್ನು ನೀಡಲಾಗಿದೆ. ಇದರ ಜೊತೆಗೆ ಈ ಕಾರು ಅಲೋಜನ್ ಬಲ್ಬ್ ಹೊಂದಿರುವ ಪ್ರಾಜೆಕ್ಟರ್ ಫಾಗ್ ಲ್ಯಾಂಪ್ ಗಳನ್ನು ಹೊಂದಿದೆ. ಈ ಕಾರಿನಲ್ಲಿರುವ DRL ಗಳು ಅತ್ಯಂತ ಪ್ರಕಾಶಮಾನವಾಗಿದ್ದು ಕಾರನ್ನು ಸ್ಪೋರ್ಟಿಯಾಗಿ ಕಾಣುವಂತೆ ಮಾಡುತ್ತವೆ. ಈ ಕಾರಿನ ಸ್ಪೋರ್ಟ್ಸ್ನೆಸ್ ಹೆಚ್ಚಿಸಲು ಫ್ರಂಟ್ ಲಿಫ್ಟ್ ಸ್ಪ್ಲಿಟರ್ ಅನ್ನು ನೀಡಲಾಗಿದೆ. ಈ ಕಾರಿನಲ್ಲಿರುವ ಲೋಗೋ ಹಾಗೂ ಹೆಡ್ಲೈಟ್ ಹೌಸಿಂಗ್ ನೊಳಗಿರುವ ಕೆಲವು ಅಂಶಗಳನ್ನು ಹೊರತುಪಡಿಸಿದರೆ ಬೇರೆ ಯಾವುದೇ ಭಾಗಗಳು ಕ್ರೋಮ್ ಅಂಶಗಳನ್ನು ಹೊಂದಿಲ್ಲ. ಇನ್ನು ಸೈಡ್ ಪ್ರೊಫೈಲ್ನಲ್ಲಿ ಈ ಆಸ್ಪೆಕ್ಟ್ ಕಾರಿಗೆ ಸೂಕ್ತವಾಗಿರುವ ಡ್ಯುಯಲ್ ಟೋನ್ 5 ಸ್ಪೋಕ್ನ 16-ಇಂಚಿನ ಅಲಾಯ್ ವೀಲ್ ಹಾಗೂ ಇಂಟಿಗ್ರೇಟೆಡ್ ಎಲ್ಇಡಿ ಇಂಡಿಕೇಟರ್ ಹೊಂದಿರುವ ಕಪ್ಪು ಬಣ್ಣದ ORVM ಗಳನ್ನು ನೀಡಲಾಗಿದೆ. ಹೆಡ್ಲೈಟ್ ನಿಂದ ಟೇಲ್ ಲೈಟ್ ವರೆಗೆ ಶಾರ್ಪ್ ಆದ ಲೈನ್ ಹಾಗೂ ಕ್ರೀಸ್ ಗಳನ್ನು ನೀಡಲಾಗಿದೆ. ಈ ಕಾರು ಡೋರ್ ಹ್ಯಾಂಡಲ್ ಹಾಗೂ ವಿಂಡೋಗಳ ಸುತ್ತಲೂ ಕ್ರೋಮ್ ಅಂಶಗಳನ್ನು ಹೊಂದಿದೆ. ಹೊಸ i20 ಕಾರಿನಲ್ಲಿ ಕಪ್ಪು ಬಣ್ಣದ ರೂಫ್ ಹಾಗೂ ಪ್ರೀಮಿಯಂ ಟಚ್ ಹೊಂದಿರುವ ಸನ್ ರೂಫ್ ಅನ್ನು ನೀಡಲಾಗಿದೆ. ಈ ಕಾರಿನ ಹಿಂಭಾಗವು ಝೆಡ್ ಶೇಪಿನಲ್ಲಿ ಎಲ್ಇಡಿ ಅಂಶವನ್ನು ಹೊಂದಿರುವ ಸ್ಲೀಕ್ ಆದ ಟೇಲ್ ಲೈಟ್ ಯೂನಿಟ್ ಅನ್ನು ಹೊಂದಿದೆ. ಈ ಆಸ್ಪೆಕ್ಟ್ ಕಾರಿನಲ್ಲಿ ವಾಷರ್ ಹೊಂದಿರುವ ಹಿಂಭಾಗದ ವೈಪರ್ ಅನ್ನು ಸಹ ನೀಡಲಾಗಿದೆ. ಈ ಕಾರಿನಲ್ಲಿರುವ ಶಾರ್ಕ್ ಫಿನ್ ಆಂಟೆನಾ ಹಾಗೂ ಫೇಕ್ರರ್ ಡಿಫ್ಯೂಸರ್ ಗಳು ಹೊಸ i20 ಆಸ್ಪೆಕ್ಟ್ ಕಾರಿನ ಸ್ಪೋರ್ಟಿ ಲುಕ್ ಅನ್ನು ಮತ್ತಷ್ಟು ಹೆಚ್ಚಿಸುತ್ತವೆ. ಹೊಸ i20 ಕಾರಿನಲ್ಲಿ ರಿವರ್ಸ್ ಪಾರ್ಕಿಂಗ್ ಕ್ಯಾಮರಾವನ್ನು ಸಹ ನೀಡಲಾಗಿದೆ. ಇದರಲ್ಲಿರುವ ಅಡಾಪ್ಟಿವ್ ಗೈಡ್ ಲೈನ್ಸ್ ಹಾಗೂ ಸೆನ್ಸಾರ್ ಗಳು ಕಾರನ್ನು ಇಕ್ಕಟ್ಟಾದ ಸ್ಥಳಗಳಲ್ಲಿಯೂ ಸುಲಭವಾಗಿ ಪಾರ್ಕ್ ಮಾಡಲು ನೆರವಾಗುತ್ತವೆ. i20 ಕಾರಿನ ಇಂಟೀರಿಯರ್ ರೆಡ್ ಹೈಲೈಟ್ ಗಳೊಂದಿಗೆ ಕಪ್ಪು ಬಣ್ಣವನ್ನು ಹೊಂದಿದೆ. ಈ ಕಾರಿನ ಇಂಟೀರಿಯರ್ ನಲ್ಲಿ ಡ್ಯಾಶ್ಬೋರ್ಡ್, ಆಪಲ್ ಕಾರ್ಪ್ಲೇ ಹಾಗೂ ಆಂಡ್ರಾಯ್ಡ್ ಆಟೋವನ್ನು ಬೆಂಬಲಿಸುವ 10.25 ಇಂಚಿನ ಟಚ್ ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಹಾಗೂ ಬೂಟ್ ನಲ್ಲಿ ಸಬ್ ಊಫರ್ ಹೊಂದಿರುವ 7 ಸ್ಪೀಕರ್ ಬೋರ್ಡ್ ಸಿಸ್ಟಮ್ ಗಳನ್ನು ನೀಡಲಾಗಿದೆ. ಇನ್ನು ಲೆದರ್ ನಿಂದ ರಾಪ್ ಮಾಡಲಾದ ಸ್ಟಿಯರಿಂಗ್ ವೀಲ್ ಹೆಚ್ಚು ಗ್ರಿಪ್ ಅನ್ನು ಹೊಂದಿದೆ. ಈ ಸ್ಟಿಯರಿಂಗ್ ವೀಲ್ ಎಡಭಾಗದಲ್ಲಿ ಇನ್ಫೋಟೈನ್ ಸಿಸ್ಟಮ್ ಗಳನ್ನು ಕಂಟ್ರೋಲ್ ಮಾಡಲು ಸ್ಟಿಯರಿಂಗ್ ಮೌಂಟೆಡ್ ಕಂಟ್ರೋಲ್ ಹಾಗೂ ಇನ್ನೊಂದು ಬದಿಯಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಹಾಗೂ ಕ್ರೂಸ್ ಕಂಟ್ರೋಲ್ ಗಳನ್ನು ಕಂಟ್ರೋಲ್ ಮಾಡುವ ಬಟನ್ ಗಳನ್ನು ಹೊಂದಿದೆ. ಈ ಕಾರಿನಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅನ್ನು ಅಳವಡಿಸಲಾಗಿದೆ. ಈ ಕಾರಿನಲ್ಲಿರುವ ಹೊಸ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ನಲ್ಲಿ ರೋಟೇಟ್ ಆಗುವ ಟ್ಯಾಕೋಮೀಟರ್ ಗೆ ಅಡ್ಜಸ್ಟ್ ಆಗಲು ಸ್ವಲ್ಪ ಸಮಯ ಬೇಕಾಗುತ್ತದೆ. ಇನ್ನು ಈ ಕಾರಿನ ಮಧ್ಯದಲ್ಲಿರುವ MID ಸ್ಕ್ರೀನ್ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಅನ್ನು ಬೆಂಬಲಿಸುವುದರ ಜೊತೆಗೆ ಹೆಚ್ಚಿನ ಮಾಹಿತಿಯನ್ನು ನೀಡುತ್ತದೆ. ಈ ಕಾರಿನಲ್ಲಿ ಕಪ್ಪು ಬಣ್ಣದ ಸೀಟುಗಳನ್ನು ನೀಡಲಾಗಿದೆ. ಮುಂಭಾಗದ ಸೀಟುಗಳು ಮ್ಯಾನ್ಯುಯಲ್ ಆಗಿದ್ದು ಚಾಲಕನ ಸೀಟಿನಲ್ಲಿ ಮಾತ್ರ ಹೈಟ್ ಅನ್ನು ಅಡ್ಜಸ್ಟ್ ಮಾಡಿಕೊಳ್ಳಬಹುದು. ಮುಂಭಾಗದ ಸೀಟುಗಳು ಸೈಡ್ ಬೋಲ್ಸ್ಟರ್ ಗಳನ್ನು ಹೊಂದಿವೆ. ಎರಡನೇ ಸಾಲು ಆರಾಮದಾಯಕವಾಗಿದ್ದು ರೇರ್ ಎಸಿ ವೆಂಟ್ ಗಳನ್ನು ನೀಡಲಾಗಿದೆ. ಇದರಿಂದಾಗಿ ಕ್ಯಾಬಿನ್ ಬೇಗನೆ ಕೂಲ್ ಆಗುತ್ತದೆ. ಹಿಂಭಾಗದಲ್ಲಿ 88mm ಲೆಗ್ ರೂಮ್ ಅನ್ನು ನೀಡಲಾಗಿದೆ. ಇದರಿಂದ ಎತ್ತರಕ್ಕೆ ಇರುವ ಪ್ರಯಾಣಿಕರಿಗೆ ಸಾಕಷ್ಟು ಸ್ಥಳಾವಕಾಶ ಸಿಗಲಿದೆ. ಸನ್ ರೂಫ್ ಚಿಕ್ಕದಾಗಿರುವ ಕಾರಣಕ್ಕೆ ಹಿಂಭಾಗದ ಪ್ರಯಾಣಿಕರಿಗೆ ಸ್ಪಷ್ಟವಾದ ನೋಟವು ಸಿಗುವುದಿಲ್ಲ. ಈ ಕಾರು ಹಳೆಯ ಕಾರಿಗಿಂತ 26 ಲೀಟರ್ ಹೆಚ್ಚು ಬೂಟ್, ಅಂದರೆ 311 ಲೀಟರ್ ನಷ್ಟು ಬೂಟ್ ಅನ್ನು ಹೊಂದಿದೆ. ಎರಡನೇ ಸಾಲಿನಲ್ಲಿ 60:1 ಸ್ಪ್ಲಿಟ್ ಅನ್ನು ನೀಡಲಾಗಿಲ್ಲ. ಆದರೆ ಲಗೇಜ್ ಗಳಿಗೆ ಹೆಚ್ಚಿನ ಸ್ಪೇಸ್ ಬೇಕಾದರೆ ಇಡೀ ಸಾಲನ್ನು ಕೆಳಕ್ಕೆ ಫೋಲ್ಡ್ ಮಾಡಬಹುದು. ಹೊಸ i20 ಕಾರಿನಲ್ಲಿ ಡೀಸೆಲ್ ಹಾಗೂ ಪೆಟ್ರೋಲ್ ಇಂಜಿನ್ ಗಳನ್ನು ಅಳವಡಿಸಲಾಗಿದೆ. 1 ಲೀಟರಿನ ಟರ್ಬೋ ಪೆಟ್ರೋಲ್ ಇಂಜಿನ್ 120 bhp ಉತ್ಪಾದಿಸುತ್ತದೆ. ಈ ಇಂಜಿನ್ ನೊಂದಿಗೆ DCT ಅಥವಾ 6 ಸ್ಪೀಡಿನ IMT ಟ್ರಾನ್ಸ್ಮಿಷನ್ ಜೋಡಿಸಲಾಗುವುದು. ಇನ್ನು 1.2 ಲೀಟರಿನ ಆಟೋಮ್ಯಾಟಿಕ್ ಗೇರ್ ಬಾಕ್ಸ್ ಹೊಂದಿರುವ NAKP ಇಂಜಿನ್ 88 bhp ಉತ್ಪಾದಿಸಿದರೆ 5 ಸ್ಪೀಡಿನ ಮ್ಯಾನ್ಯುಯಲ್ ಗೇರ್ ಬಾಕ್ಸ್ ಹೊಂದಿರುವ ಇಂಜಿನ್ 88 bhp ಉತ್ಪಾದಿಸುತ್ತದೆ. 1.5 ಲೀಟರಿನ ಡೀಸೆಲ್ ಇಂಜಿನ್ 100 bhp ಉತ್ಪಾದಿಸುತ್ತದೆ. ಈ ಇಂಜಿನ್ ನೊಂದಿಗೆ 6 ಸ್ಪೀಡಿನ ಮ್ಯಾನ್ಯುಯಲ್ ಗೇರ್ ಬಾಕ್ಸ್ ಜೋಡಿಸಲಾಗಿದೆ. ನಾವು 1 ಲೀಟರಿನ ಟರ್ಬೋ ಪೆಟ್ರೋಲ್ ಇಂಜಿನ್ ಮಾದರಿಯನ್ನು ಚಾಲನೆ ಮಾಡಿದೆವು. ಈ ಇಂಜಿನ್ 120 bhp ಹಾಗೂ 175 Nm ಟಾರ್ಕ್ ಉತ್ಪಾದಿಸುತ್ತದೆ. ಈ ಕಾರು ಸರಿಸುಮಾರು 1100 kg ತೂಕವನ್ನು ಹೊಂದಿದೆ. NVH ಹಾಗೂ ಇನ್ಸುಲೇಷನ್ ಲೆವೆಲ್ ಟಾಪ್ ಎಂಡ್ ನಲ್ಲಿರುವುದರಿಂದ ಇಂಜಿನ್ ಸ್ಟಾರ್ಟ್ ಆದ ನಂತರ ಕ್ಯಾಬಿನ್ ಒಳಗೆ ಯಾವುದೇ ರೀತಿಯ ಶಬ್ದ ಕೇಳಿ ಬರುವುದಿಲ್ಲ. ಆದರೆ ಇದೇ ಇಂಜಿನ್ ಶಬ್ದವು ಹೆಚ್ಚಿನ ರೇವುಗಳಲ್ಲಿ ಕೇಳಿಸುತ್ತದೆ. ನಾವು ಚಾಲನೆ ಮಾಡಿದ ಮಾದರಿಯು 7 ಸ್ಪೀಡಿನ DCT ಟ್ರಾನ್ಸ್ಮಿಷನ್ ಹೊಂದಿತ್ತು. ಈ ಮಾದರಿಯಲ್ಲಿ ಗೇರ್ ಬಾಕ್ಸ್ ಸ್ಮೂತ್ ಆಗಿದ್ದ ಕಾರಣ ಗೇರ್ ಲಿವರ್ ಬದಲಾವಣೆ ವೇಗವಾಗಿತ್ತು. ಗೇರ್ ಬದಲಿಸುವಾಗ ಯಾವುದೇ ರೀತಿಯ ವಿಳಂಬವಾಗುವುದಿಲ್ಲ.
ಈ ಗೇರ್ ಬಾಕ್ಸ್ ನಲ್ಲಿರುವ ಎಸ್ ಮೋಡ್ ಗೇರ್ ಗಳನ್ನು ಹೆಚ್ಚಿನ ರೇವುಗಳವರೆಗೆ ಹಿಡಿದಿಟ್ಟುಕೊಳ್ಳುತ್ತದೆ. ಡಿ ಮೋಡ್ ನಲ್ಲಿ 50-60 ಕಿಲೋಮೀಟರ್ ವೇಗದಲ್ಲಿ ಸಾಗಿದರೆ ಅದರ ಗೇರ್ ಇಂಡಿಕೇಟರ್ ಕಾರು 5 ಚಾಲನೆಯಲ್ಲಿದೆ ಎಂಬುದನ್ನು ತೋರಿಸುತ್ತದೆ. ಇದೇ ವೇಗದಲ್ಲಿ ಎಸ್ ಮೋಡ್ ನಲ್ಲಿ ಚಾಲನೆ ಮಾಡಿದಾಗ ಗೇರ್ ಇಂಡಿಕೇಟರ್ ಗೇರ್ ಅನ್ನು 3,500-4,000 ಆರ್ಪಿಎಂ ಗಳವರೆಗೆ 3 ಹಿಡಿದಿಟ್ಟುಕೊಳ್ಳುತ್ತದೆ. ಸಾಕಷ್ಟು ಉತ್ಸಾಹಭರಿತವಾಗಿರುವ ಈ ಇಂಜಿನ್ ಲೋ ಹಾಗೂ ಮಿಡ್ ರೇಂಜ್ ಅನ್ನು ಹೊಂದಿದೆ. ಈ ಇಂಜಿನ್ 6,500 ಆರ್ಪಿಎಂ ವರೆಗೆ ಯೋಗ್ಯವಾದ ರೇಂಜ್ ಅನ್ನು ಹೊಂದಿದೆ. ಕಾರನ್ನು ಮ್ಯಾನ್ಯುವಲ್ ಮೋಡ್ ಗೆ ಬದಲಿಸಿದಾಗ ಅದರ ಮೇಲೆ ಕಂಟ್ರೋಲ್ ಸಿಗುತ್ತದೆ. ಮ್ಯಾನ್ಯುವಲ್ ಮೋಡ್ ನಲ್ಲಿ ಗೇರ್ ಗಳನ್ನು ಬದಲಿಸದಿದ್ದರೆ ಕಾರು ಗೇರ್ ಅನ್ನು ಕೆಲ ಸೆಕೆಂಡುಗಳವರೆಗೆ ಹಿಡಿದಿಟ್ಟುಕೊಳ್ಳುತ್ತದೆ. ಇದರಿಂದ ಗೇರ್ ಬಾಕ್ಸ್ ಹಾಗೂ ಇಂಜಿನ್ ಒತ್ತಡದಲ್ಲಿರುವುದು ಕಂಡು ಬರುತ್ತದೆ. ಸ್ಟಿಯರಿಂಗ್ ವೀಲ್ ರೆಸ್ಪಾನ್ಸ್ ಅತ್ಯುತ್ತಮವಾಗಿರುವ ಕಾರಣಕ್ಕೆ ಕಾರು ತನ್ನ ದಿಕ್ಕುಗಳನ್ನು ಸುಲಭವಾಗಿ ಬದಲಿಸುತ್ತದೆ. ಹಳೆಯ i20 ಕಾರಿನಲ್ಲಿದ್ದ ಸ್ಟಿಯರಿಂಗ್ ವೀಲ್ ಹಗುರವಿದ್ದ ಕಾರಣಕ್ಕೆ ಒಂದೇ ಬೆರಳಿನಲ್ಲಿ ತಿರುಗಿಸಬಹುದಿತ್ತು. ಆದರೆ ಹೊಸ i20 ಕಾರಿನಲ್ಲಿರುವ ಸ್ಟಿಯರಿಂಗ್ ವೀಲ್ ತುಸು ಭಾರವಾಗಿದ್ದು ವೇಗದ ಪ್ರಯಾಣಕ್ಕೆ ಸೂಕ್ತವಾಗಿದೆ. ಈ ಕಾರಿನಲ್ಲಿರುವ ಸಸ್ಪೆನ್ಷನ್ ಸೆಟಪ್ ಸ್ವಲ್ಪ ಗಟ್ಟಿಯಾಗಿದ್ದು ಬಾಡಿ ರೋಲ್ ಅನ್ನು ಕಡಿಮೆ ಮಾಡಿ ಹ್ಯಾಂಡ್ಲಿಂಗ್ ಅನ್ನು ಹೆಚ್ಚಿಸುತ್ತದೆ. ಈ ಸಸ್ಪೆನ್ಷನ್ ಸೆಟಪ್ ಅಂಪ್ ಹಾಗೂ ರಸ್ತೆ ಗುಂಡಿಗಳಲ್ಲಿ ಅಲುಗಾಡುತ್ತದೆ ವಿನ ಬೇರೆ ಯಾವುದೇ ರೀತಿಯ ತೊಂದರೆಗಳು ಕಂಡು ಬರುವುದಿಲ್ಲ. ಮುಂಭಾಗದ ಸೀಟುಗಳು ಅಂಡರ್ ಥೈ ಸಪೋರ್ಟ್ ನೀಡಿದರೆ ಸೈಡ್ ಬೋಲ್ಸ್ಟರ್ ಗಳು ಚಾಲಕನಿಗೆ ನೆರವಾಗುತ್ತವೆ. ಲಾಂಗ್ ಡ್ರೈವ್ ನಲ್ಲಿ ಪ್ರಯಾಣಿಕರು ಈ ಸೀಟುಗಳಿಂದ ಯಾವುದೇ ತೊಂದರೆಯನ್ನು ಅನುಭವಿಸುವುದಿಲ್ಲ. ಇದೇ ಮಾತು ಹಿಂಬದಿಯ ಸೀಟುಗಳಿಗೂ ಅನ್ವಯಿಸುತ್ತದೆ. ಲೆಗ್ ರೂಮ್ ಅನ್ನು 88mm ಗಳಿಗೆ ಹೆಚ್ಚಿಸಿರುವುದರಿಂದ 6 ಪ್ರಯಾಣಿಕರು ಸಹ ಲಾಂಗ್ ಡ್ರೈವ್ ನಲ್ಲಿ ಯಾವುದೇ ತೊಂದರೆ ಇಲ್ಲದೆ ಪ್ರಯಾಣಿಸಬಹುದು. ಇನ್ನು ಈ ಕಾರಿನ ಮೈಲೇಜ್ ಬಗ್ಗೆ ಹೇಳುವುದಾದರೆ, ನಾವು ಈ ಕಾರನ್ನು ಒಂದು ದಿನ ಮಾತ್ರ ಚಾಲನೆ ಮಾಡಿದ ಕಾರಣ ಮೈಲೇಜ್ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡಲು ಸಾಧ್ಯವಾಗದೇ ಹೋದರೂ MID ಸ್ಕ್ರೀನ್ ನಲ್ಲಿ ಕಂಡು ಬಂದಂತೆ ಈ ಕಾರು ನಗರದಲ್ಲಿ ಪ್ರತಿ ಲೀಟರ್ ಪೆಟ್ರೋಲಿಗೆ 9.50 ಕಿಲೋಮೀಟರ್ ಗಳಿಂದ 11.70 ಕಿಲೋಮೀಟರ್ ಗಳವರೆಗೆ ಮೈಲೇಜ್ ನೀಡುತ್ತದೆ. ಫ್ಯೂಯಲ್ ಟ್ಯಾಂಕ್ ಅನ್ನು ಪೂರ್ತಿಯಾಗಿ ತುಂಬಿಸಿ ಹೆದ್ದಾರಿಗಳಲ್ಲಿ ಸಾಗಿದಾಗ ಈ ಕಾರು ಸುಮಾರು 500 ಕಿಲೋಮೀಟರ್ ಗಳವರೆಗೆ ಮೈಲೇಜ್ ನೀಡಬಹುದು. ಇನ್ನು ಈ ಕಾರಿನ ಬಗ್ಗೆ ನಮ್ಮ ಅಭಿಪ್ರಾಯವನ್ನು ಹೇಳುವುದಾದರೆ, ಹೊಸ ಹ್ಯುಂಡೈ i20 ಕಾರು ಹಳೆಯ ತಲೆಮಾರಿನ ಕಾರಿಗೆ ಹೋಲಿಸಿದರೆ ಸ್ಪೋರ್ಟಿಯಾಗಿ ಕಾಣುತ್ತದೆ. ಈ ಹ್ಯಾಚ್ಬ್ಯಾಕ್ ಕಾರು ಶಾರ್ಪ್ ಎಜ್ ಹೊಂದಿದ್ದು ಹೆಚ್ಚು ಏರೋಡೈನಾಮಿಕ್ ಆಗಿದೆ. ಎಕ್ಸ್ಪೋರ್ಟ್ ದರದಂತೆ 11,18,000 ರೂಪಾಯಿ ಬೆಲೆಯನ್ನು ಹೊಂದಿರುವ ಈ ಹೊಸ i20 ಕಾರು ಕೆಲವು ನ್ಯೂನತೆಗಳನ್ನು ಸಹ ಹೊಂದಿದೆ. ಈ ಕಾರು ಇನ್ನೂ ಸ್ವಲ್ಪ ದೊಡ್ಡದಾದ ಸನ್ರೂಫ್ ಜೊತೆಗೆ ಮುಂಭಾಗ ಹಾಗೂ ಹಿಂಭಾಗದಲ್ಲಿ ಪೂರ್ಣ ಪ್ರಮಾಣದ LED ಲೈಟಿಂಗ್ ಸೆಟಪ್, ಡ್ಯಾಶ್ ಹಾಗೂ ಡೋರ್ ಪ್ಯಾನೆಲ್ ಗಳಲ್ಲಿ ಸಾಫ್ಟ್ ಟಚ್ ಮೆಟೀರಿಯಲ್ ಗಳನ್ನು ಪಡೆಯಬಹುದಿತ್ತು. ಇವುಗಳನ್ನು ಹೊರತುಪಡಿಸಿದರೆ ಹೊಸ i20 ಕಾರು ಪವರ್ ಡೆಲಿವರಿ ಹಾಗೂ ಹ್ಯಾಂಡ್ಲಿಂಗ್ ಗಳಿಂದ ನಮ್ಮನ್ನು ಆಕರ್ಷಿಸುತ್ತದೆ. ನೀವು ಪ್ರೀಮಿಯಂ ಸ್ಪೋರ್ಟಿ ಹ್ಯಾಚ್ಬ್ಯಾಕ್ ಕಾರನ್ನು ಖರೀದಿಸ ಬಯಸುತ್ತಿದ್ದರೆ ಹೊಸ i20 ಕಾರನ್ನು ಖರೀದಿಸಬಹುದು.